ಹಲೋ ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಪ್ರವೀಣ್ ಮಾತಾಡ್ತಿರೋದು. ಮತ್ತು ಪ್ರವೀಣ್ ಟಚಿಂಗ್ ಕನ್ನಡ ಚಾನಲ್ಗೆ ಸ್ವಾಗತ. ನನ್ನ ಒಂದು ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಸಿಂಬಲನ್ನು ಕ್ಲಿಕ್ ಮಾಡಿ. ಏಕೆಂದರೆ ನಾನು ಮಾಡ್ತಾ ಒಂದು ಹೊಸ ವಿಡಿಯೋಗಳ ಬಗ್ಗೆ ನಿಮಗೆ ಜಿಮೇಲಲ್ಲಿ ನೋಟಿಫಿಕೇಷನ್ ಬರುತ್ತೆ. ಅದರ ಮೂಲಕ ನನ್ನ ಒಂದು ವಿಡಿಯೋಗೆ ನೀವು ಡೈರೆಕ್ಟಾಗಿ ಎಂಟ್ರಿ ಆಗ್ಬೋದು. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಮಾಡ್ತಿರೋ ಒಂದು ಉದ್ದೇಶ ಏನಂತಂದರೆ, ಸ್ನೇಹಿತರೆ, ನಾವು ಕೆಲವು ದಿನಗಳ ನಂತರ ಈ ಒಂದು ವಿಡಿಯೋ ಮಾಡ್ತೀನಿ. ಏಕೆಂದರೆ ನಮ್ಮ ಒಂದು ಆರೋಗ್ಯದ ಸಮಸ್ಯೆಯಿಂದಾಗಿ ಈ ವಿಡಿಯೋನ ಮಾಡೋಕ್ಕಾಗಿಲ್ಲ. ಸೊ ಇನ್ನು ಮುಂದೆ ನಾನು ಕರೆಕ್ಟಾಗಿ ಸರಿಯಾದ ಸಮಯದಲ್ಲಿ ನಿಮಗೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಇದೊಂದು ಸಾರಿ ಸಮಸ್ಯೆ ಸ್ನೇಹಿತರೆ. 2 ವಿಷಯಗಳನ್ನು ನಾನು ಆಧಾರವಾಗಿ ಇಟ್ಕೊಂಡು ಒಂದು ವಿಡಿಯೋ ಮಾಡ್ತಿದ್ದೇನೆ. ನಮ್ಮ ಒಂದು ಮೊಬೈಲಲ್ಲಿ ಯಾವುದೇ ಒಂದು ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡ್ರು ಅದು ಬೇಗ ಡೌನ್ಲೋಡ್ ಆಗಲ್ಲ. ಕಾರಣ ಏನು ಅನ್ನೋದನ್ನು ನಾನು ಈ ವಿಡಿಯೋ ತಿಳಿಸ್ತೀನಿ. ಮತ್ತು ಫಿಡ್ಜೆಟ್ ಸ್ಪಿನ್ನರ್ ಅಂದರೆ ಏನು, ಅದು ಹೇಗಿರುತ್ತೆ ಅನ್ನೋದನ್ನು, ಅದರ ಉಪಯೋಗ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಕಮೆಂಟ್ ಬನ್ನಿ ಫ್ರೆಂಡ್ಸ್. ನಮ್ಮ ಒಂದು ಮೊಬೈಲಲ್ಲಿ ಯಾವುದೇ ಒಂದು ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡ್ರೂ ಕೂಡ ಅದು ಬೇಗನೆ ಡೌನ್ಲೋಡ್ ಆಗ್ತಿರಲ್ಲ. ಅದಕ್ಕೆ ಕಾರಣ ಏನು ಅಂತಂದರೆ, ನಮ್ಮ ಒಂದು ಮೊಬೈಲ್ನಲ್ಲಿ ಇರುವಂತಹ ಒಂದು ಸ್ಟೋರೇಜ್ ಹಾಗೂ ರ್ಯಾಮ್ ಮತ್ತು ರೋಮ್ಗಳು ಪರಿಣಾಮವನ್ನು ಬೀರ್ತವೆ. ಇದಕ್ಕೆ ನಾವು ಯಾವ ರೀತಿಯಾಗಿ ನಿವಾರಣೆ ಮಾಡ್ಕೋಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ತೀನಿ. ಸ್ನೇಹಿತರೆ, ನಮ್ಮೊಂದು ಮೊಬೈಲ್ನಲ್ಲಿ ನೀವು ಡೈರೆಕ್ಟಾಗಿ ಮೊಬೈಲ್ಗೆ ನಮ್ಮೊಂದು ಇಂಟರ್ನಲ್ ಮೆಮೊರಿಗೆ ನೀವು ಡೈರೆಕ್ಟಾಗಿ ಡೌನ್ಲೋಡ್ ಮಾಡ್ತಿರೋ ಸ್ವಲ್ಪ ಸ್ಲೋ ಆಗುತ್ತೆ. ಸೊ ನೀವು ಯಾವುದಾದ್ರೂ ಒಂದು ಮೆಮೊರಿ ಕಾರ್ಡ್ನ ಯೂಸ್ ಮಾಡ್ತಿರೋದಕ್ಕೂ ಅದಕ್ಕೆ ಡೈರೆಕ್ಟಾಗಿ ಡೌನ್ಲೋಡ್ ಮಾಡ್ಕೋತಾ ಹೋದರೆ ಯಾವುದೇ ರೀತಿಯಾಗಿ ಒಂದು ಸ್ಪೀಡು ಕಮ್ಮಿ ಆಗಲ್ಲ. ಮತ್ತು ಇನ್ನೊಂದು, ನಿಮ್ಮ ಒಂದು ಮೊಬೈಲ್ನ ಕೆಪಾಸಿಟಿಲಿ ಒಂದು 15 GB ಇರುತ್ತೆ. ಸೊ ಅದರಲ್ಲಿ ನೀವು ಫುಲ್ ತುಂಬೋಗಿದ್ರೆ ಸೊ ಅದನ್ನ ಯಾವುದೇ ಕಾರಣಕ್ಕೂ ಯೂಸ್ ಮಾಡಿಬಿಡಿ. ಯಾಕೆಂದರೆ ಅದು ಬೇಗ ಡೌನ್ಲೋಡ್ ಆಗಲ್ಲ. ನೀವು ಒಂದು ಮೊಬೈಲ್ ನಿಮ್ಮೊಂದು 16 GB ಇದ್ದರೆ ಅದರಲ್ಲಿ ಒಂದು 10 GB ಫುಲ್ ಆಗಿದ್ರೆ ಸೊ ನೀವು ಯಾವುದೇ ಕಾರಣಕ್ಕೂ ಡೌನ್ಲೋಡ್ ಮಾಡೋಕ್ಕೋಗಿ, ಏಕೆಂದರೆ ಅದು ಬೇಗ ಡೌನ್ಲೋಡ್ ಆಗಲ್ಲ. ಸೊ ನಮ್ಮೊಂದು ಮೊಬೈಲಲ್ಲಿ ಮೆಮೊರಿ ಫ್ರೀ ಆಗಿದ್ರೆ ಮಾತ್ರ ಬೇಗನೆ ಡೌನ್ಲೋಡ್ ಆಗುತ್ತೆ. ಮತ್ತು ನೆಟ್ವರ್ಕ್ನ ಒಂದು ಪ್ರಾಬ್ಲಮ್ದು ಸಹ ಈ ವಿಡಿಯೋದ ಡೌನ್ಲೋಡ್ ಸ್ಪೀಡ್ ಕಮ್ಮಿ ಆಗ್ತಾ ಹೋಗುತ್ತೆ. ಇನ್ನೊಂದು 2ನೇದಾಗಿ ಹೇಳೋದಾದರೆ, ಫಿಡ್ಜೆಟ್ ಸ್ಪಿನ್ನರ್ ಹೇಗಿರುತ್ತೆ ಅಂದರೆ ನೋಡಿ, ಈ ರೀತಿ ಇರುತ್ತೆ. ನೀವು ಈಗಿನ ಒಂದು ಯೂಸ್ ಮಾಡೋದ್ರಿಂದಾಗಿ ಏನೆಲ್ಲ ಒಂದು ಅಂಶ ನಮ್ಮ ಪರಿಣಾಮ ಬೀರುತ್ತೆ ಅನ್ನೋದನ್ನು ನಿಮ್ಗೆ ತಿಳಿಸ್ತೀನಿ. ಸ್ನೇಹಿತರೆ, ಇದನ್ನೊಂದು ತಿರುಗಿಸ್ತಾ ಇದ್ದರೆ ನಮ್ಮ ಒಂದು ಏಕಾಗ್ರತೆ ಜಾಸ್ತಿ ಆಗುತ್ತೆ ಮತ್ತು ಜ್ಞಾಪಕ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಇದನ್ನು ತಿರುಗಿಸ್ತಾ ಇದ್ದರೆ ನಮ್ಮ ಒಂದು ಆಯಾಸಗಳು ಸಹ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಈ ರೀತಿಯಾದಂಥ ಒಂದು ಉಪಯೋಗಗಳಿವೆ. ಮತ್ತು ಒಂದು ಮಾರುಕಟ್ಟೆಯಲ್ಲಿ ಸಹ ಸಿಗ್ತವೆ. ಅಂದರೆ ಇದೊಂದು ಅಮೆಝಾನ್ ಮತ್ತು ಸ್ನ್ಯಾಪ್ಡೀಲು, ಫ್ಲಿಪ್ಕಾರ್ಟು, ಹಲವಾರು ಕಡೆಯಲ್ಲಿ ಸಹ ಸಿಗುತ್ತೆ. ಇದೊಂದು ಕಡಿಮೆ ಕ್ವಾಲಿಟಿ ಆದಂಥ ಒಂದು ಫಿಡ್ಜೆಟ್ ಸ್ಪಿನ್ನರು. ಸೊ ಅದಕ್ಕಾಗಿ ನೀವು ಅಮೆಝಾನ್ ಮತ್ತು ಸ್ನ್ಯಾಪ್ಡೀಲ್ ಇತ್ಯಾದಿಗಳಲ್ಲಿ ಒಂದು 2ರಿಂದ 3 ನಿಮಿಷ ಒಂದು ಬಾರಿ ತಿರುಗಿದ್ರೆ ಹಿಂಗೆ 2ರಿಂದ 3 ನಿಮಿಷದವರೆಗೂ ಸಹ ಇದು ಹಿಂಗೆ ಈ ರೀತಿಯಾಗಿ ರೊಟ್ಯಾಕ್ಟ್ ಆಗ್ತಾ ಹೋಗುತ್ತೆ. ಸೊ ಇದರಿಂದಾಗಿ ನಮ್ಮ ಒಂದು ಮನಸ್ಸಿನಲ್ಲಿರುವಂಥ ಒಂದು ಕೆಲವು ಭಾವನೆಗಳು ಮತ್ತೊಂದು ಕಡೆ ಟ್ರಾನ್ಸ್ಲೇಟ್ ಆಗಲು ಇದು ತುಂಬ ಉಪಯೋಗ ಆಗಿದೆ. ಸ್ನೇಹಿತರೆ, ನಿಮಗೂ ಕೂಡ ಇದು ಇಷ್ಟ ಆಗಿದರೆ ನೀವು ಕೂಡ ಆನ್ಲೈನಲ್ಲಿ ಪರ್ಚೇಸ್ ಮಾಡಿ, ನೀವು ಕೂಡ ಯೂಸ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿದ್ರೆ ಮಾತ್ರ ಮರಿಬೇಡಿ. ಧನ್ಯವಾದಗಳು.